ಕನ್ನಡದಲ್ಲೇ ಹೊಸ ಪದಗಳನ್ನು ಕಟ್ಟುವ ಬಗೆ. ಡಿ.ಎನ್. ಶಂಕರ್ ಭಟ್. ಇಂಗ್ಲಿಷ್ ಪದಗಳಿಗೆ ಕನ್ನಡ ಪದಗಳು. ಮುನ್ನುಡಿ. ಕನ್ನಡದ ಬರಹಗಾರರು ಮತ್ತು ಅರಿವಿಗರು ಹೊಸ ಪದಗಳನ್ನು ಕಟ್ಟುವಾಗಲೆಲ್ಲ ಸಂಸ್ಕೃತ ಪದ ಮತ್ತು ಒಟ್ಟು ಎಫಿಕ್ಸ್ಗಳನ್ನು ಬಳಸುವುದೇ ಹೆಚ್ಚು. ಕನ್ನಡದವೇ ಆದ ಪದಗಳನ್ನು ಮತ್ತು ಒಟ್ಟುಗಳನ್ನು ಬಳಸಿಯೂ ಹೊಸ ಪದಗಳನ್ನು ಕಟ್ಟಲು ಬರುತ್ತದೆ ಎಂಬುದು ಅವರ ಗಮನಕ್ಕೆ ಬರುವುದಿಲ್ಲ. ಇದರಿಂದಾಗಿ ಇವತ್ತು ಕನ್ನಡದವೇ ಆದ ಪದಗಳು ಒಂದೊಂದಾಗಿ ಬರಹದ ಬಳಕೆಯಿಂದ ಹೊರಬೀಳುತ್ತಿವೆ ಮತ್ತು ಅವುಗಳ ಜಾಗವನ್ನು ಸಂಸ್ಕೃತ ಎರವಲುಗಳು ತುಂಬುತ್ತಿವೆ. ಕನ್ನಡ ಬರಹಗಳು ಸಂಸ್ಕೃತ ಎರವಲುಗಳ ಈ ಹೊರೆಯಿಂದಾಗಿ ಆಡುನುಡಿಯಿಂದ ದೂರ ಹೋಗುತ್ತಿವೆ ಮತ್ತು ತನ್ನತನವನ್ನು ಕಳೆದುಕೊಳ್ಳುತ್ತಿವೆ. ಕನ್ನಡ ಬರಹಗಾರರಲ್ಲಿ ಮನೆ ಮಾಡಿರುವ ಈ ಸಂಸ್ಕೃತದ ಮೋಹವನ್ನು ಆದಷ್ಟು ಕಡಿಮೆ ಮಾಡಬೇಕೆಂಬ ಅನಿಸಿಕೆ ಇವತ್ತು ಹಲವು ಮಂದಿಯಲ್ಲಿದೆ. ಹೆಚ್ಚು ಹೆಚ್ಚು ಕನ್ನಡದವೇ ಆದ ಪದಗಳನ್ನು ಬರಹಗಳಲ್ಲಿ ಬಳಸಬೇಕು ಮತ್ತು ಹಾಗೆ ಮಾಡುವ ಮೂಲಕ ಕನ್ನಡ ಬರಹಗಳು ಎಲ್ಲ ಬಗೆಯ ಕನ್ನಡಿಗರನ್ನು ತಲುಪುವ ಹಾಗೆ ಆಗಬೇಕು ಎಂಬ ತುಡಿತ ಅವರಲ್ಲಿ ಮೂಡಿದೆ. ಆದರೆ ಇದನ್ನು ನಡೆಸಬೇಕಿದ್ದಲ್ಲಿ ಬೇರೆ ಬೇರೆ ವಿಷಯಗಳ ಕುರಿತಾಗಿ ಬರೆಯಲು ಬೇಕಾಗುವ ಕನ್ನಡದವೇ ಆದ ಪದಗಳು ಸಿಗಬೇಕು. ಇವತ್ತು ಬಳಕೆಯಲ್ಲಿರುವ ಕನ್ನಡದ ಪದನೆರಕೆಗಳನ್ನು ಗಮನಿಸಿದೆವಾದರೆ ಅವುಗಳಲ್ಲಿ 100ಕ್ಕೆ 50ಕ್ಕಿಂತಲೂ ಹೆಚ್ಚು ಸಂಸ್ಕೃತ ಎರವಲುಗಳೇ ಕಾಣಿಸಿಕೊಳ್ಳುತ್ತವೆ. ಬೇರೆ ಬೇರೆ ಅರಿಮೆ ಸೈನ್ಸ್ಗಳ ಪದನೆರಕೆಗಳನ್ನು ಗಮನಿಸಿದೆವಾದರೆ ಇದಕ್ಕಿಂತಲೂ ಹೆಚ್ಚು ಎಂದರೆ 100ಕ್ಕೆ 80ರಷ್ಟು ಸಂಸ್ಕೃತ ಎರವಲುಗಳು ಕಾಣಿಸುತ್ತವೆ. ಇವುಗಳಲ್ಲಿ ಹೆಚ್ಚಿನವು ಹೊಸ ಪದಗಳು ಬೇಕಾದಾಗ ಕನ್ನಡದವೇ ಆದ ಪದ ಮತ್ತು ಒಟ್ಟುಗಳನ್ನು ಬಳಸುವ ಬದಲು ಸಂಸ್ಕೃತದ ಪದ ಮತ್ತು ಒಟ್ಟುಗಳನ್ನು ಬಳಸಿ ಕಟ್ಟಿರುವ ಪದಗಳು. ಹಾಗಾಗಿ ಕನ್ನಡದವೇ ಆದ ಪದಗಳನ್ನು ಬಳಸಿ ಬರಹಗಳನ್ನು ಬರೆಯಬೇಕೆಂದಿರುವವರು ಇವತ್ತು ತಾವೇ ಅಂತಹ ಪದಗಳನ್ನು ಹೊಸದಾಗಿ ಕಟ್ಟುವ ಕೆಲಸಕ್ಕೆ ಇಳಿಯಬೇಕಾಗಿದೆ. ಆದರೆ ಇದನ್ನು ನಡೆಸುವುದು ಹೇಗೆ? ಈ ವಿಷಯದಲ್ಲಿ ಕನ್ನಡದ ಒಲವುಗಳು ಎಂತಹವು ಎಂಬುದು ಹೆಚ್ಚಿನವರಿಗೂ ತಿಳಿದಿರುವುದಿಲ್ಲ. ಹಾಗಾಗಿ ಕನ್ನಡದಲ್ಲೇನೇ ಹೊಸ ಪದಗಳನ್ನು ಕಟ್ಟಬೇಕೆಂದಿರುವವರಿಗೆ ಅಂತಹ ತಿಳಿವನ್ನು ಒದಗಿಸಿಕೊಡುವುದೇ ಈ ಕಡತದ ಮುಖ್ಯ ಉದ್ದೇಶವಾಗಿದೆ. ಇದರಲ್ಲಿ ಮೊದಲಿಗೆ ಹೊಸ ಪದಗಳನ್ನು ಕಟ್ಟುವಲ್ಲಿ ಕನ್ನಡದ ಒಲವುಗಳು ಎಂತಹವು ಎಂಬುದನ್ನು ವಿವರಿಸಲಾಗಿದೆ ಮತ್ತು ಇಂಗ್ಲಿಷ್ನಲ್ಲಿ ಬಳಕೆಯಲ್ಲಿರುವ ಬೇರೆ ಬೇರೆ ಬಗೆಯ ಪದಗಳಿಗೆ ಸಾಟಿಯಾಗಿ ಕನ್ನಡದಲ್ಲಿ ಹೊಸ ಪದಗಳನ್ನು ಕಟ್ಟುವಾಗ ಈ ಒಲವುಗಳನ್ನು ಬಳಸಿಕೊಳ್ಳುವುದು ಹೇಗೆ ಎಂಬುದನ್ನು ತೋರಿಸಿಕೊಡಲಾಗಿದೆ. ಕನ್ನಡ ಬರಹವನ್ನು ಎಲ್ಲ ಕನ್ನಡಿಗರಿಗೂ ಹತ್ತಿರವಾಗುವಂತೆ ಮಾಡುವಲ್ಲಿ ಮತ್ತು ಕನ್ನಡ ಪದಗಳ ಅಳವನ್ನು ಹೆಚ್ಚಿಸುವಲ್ಲಿ ಈ ಕಡತ ನೆರವಾಗಲಿ ಎಂಬುದು ನನ್ನ ಹಾರೈಕೆ. ಕೆಲವು ಅರಿಮೆಯ ಪದಗಳು: ಅಲ್ಲಗಳೆತ, ನೆಗೇಷನ್, ಅಳವಿ, ಕ್ವಾಂಟಿಟಿ, ಇಂಬು, ಪ್ಲೇಸ್, ಉಲಿಕಂತೆ, ಸಿಲೆಬಲ್, ಎಸಕ ಪದ, ವರ್ಬ್, ಎಸಕ ಪರಿಚೆ, ಆಡ್ವರ್ಬ್, ಒಟ್ಟು, ಎಫಿಕ್ಸ್, ಕಟ್ಟುಪದ, ಡಿರೈವ್ಡ್ ವರ್ಡ್, ಕಡುಮೆಗೊಳಿಸು, ಇಂಟೆನ್ಸಿಫೈ, ಕೂಡುಪದ, ವರ್ಬಲ್ ಕಾಂಪೌಂಡ್, ಜೋಡುಪದ, ಕಾಂಪೌಂಡ್, ನಾಮಿನಲ್, ಪರಿಚಯ ಪದ, ಮಾಡಿಫೈಯರ್, ಪರಿಚಯ ರೂಪ, ಎಡ್ಜೆಕ್ಟೈವಲ್ ಫಾರ್ಮ್, ಪಾಂಗು, ರೋಲ್, ಬೇರು, ರೂಟ್, ಮುಟ್ಟು, ಇನ್ಸ್ಟ್ರುಮೆಂಟ್, ಮುನ್ನೊಟ್ಟು, ಪ್ರಿಫಿಕ್ಸ್, ಮುಂಬೊತ್ತು, ಫ್ಯೂಚರ್ ಟೆನ್ಸ್, ಸಾಟಿ, ಈಕ್ವಲ್, ಸಿಮಿಲರ್, ಹಿಂಪಡೆತ, ಬ್ಯಾಕ್ ಫಾರ್ಮೇಷನ್, ಹಿನ್ನೊಟ್ಟು, ಸಫಿಕ್ಸ್, ಹಿಂಬೊತ್ತು, ಪಾಸ್ಟ್ ಟೆನ್ಸ್, ಹುರುಳು, ಮೀನಿಂಗ್, ತಿರುಳು, ನ್ಯೂಕ್ಲಿಯಸ್, ತುಂಡು, ಪಾರ್ಟ್, ದೊರೆತ, ಎಫೆಕ್ಟ್, ರಿಸಲ್ಟ್, ಪತ್ತುಗೆ ರೂಪ, ಪೊಸೆಸಿವ್ ಫಾರ್ಮ್, ಪದರೂಪ, ಇನ್ಫ್ಲೆಕ್ಟೆಡ್ ಫಾರ್ಮ್, ಹೆಸರು ಪದ, ನೌನ್, ಹೆಸರು ಪರಿಚೆ, ಎಡ್ಜೆಕ್ಟಿವ್, ಹೆಸರು ರೂಪ, ನಾಮಿನಲ್ ಫಾರ್ಮ್.